ನಿನ್ನ ಪುಣ್ಯವೆಲ್ಲ ಉರಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲು ಹತ್ತಿದೆ. ಎತ್ತು ನಿನ್ನ ಗಾಂಡೀವ ಊಡು ಪರಮೇಶ್ವರ ಕೊಟ್ಟ ಆ ನಿನ್ನ ಪಾಶಪದಾಸ್ತ್ರ. ಶಿವನನ್ನು ಗೆದ್ದ ನಿನ್ನ ಶೌರ್ಯ ನನಗೂ ಸ್ವಲ್ಪ ತಿಳಿಯಲಿ, ಅಥವಾ ಶಿವನನ್ನು ಗೆದ್ದೇ ಎನ್ನುವ ನಿನ್ನ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ. ಅಥಾಂಥ ಅವರಿವರನ್ನು ಗೆದ್ದೆ ಎನ್ನುವ ಅಹಂಕಾರದಿಂದ ಕೊಟ್ಟಿರುವ ಮೂರ್ಖ. ಸ್ವರ್ಲೋಕಕ್ಕೆ ಸೋಪಾನವನ್ನು ಕಟ್ಟಿ ಮತ್ಸ್ಯ ಯಂತ್ರವನ್ನು ಭೇದಿಸಿ ರಣಾಂಗಣದಲ್ಲಿ ವೀರ ವಿಹಾರ ಮಾಡಿದ ಅರ್ಜುನನ ಭುಜಬಲದ ಪರಾಕ್ರಮ ನಿನಗೇನು ತಿಳಿದೆಯೋ? ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ? ಸಮರದೋ ಆರ್ಜಿಸಿದ ಆ ನಿನ್ನ ವಿಜಯಗಳ ಮರ್ಮ ಎಲ್ಲದಕ್ಕೂ ಕಾರಣನು ಶ್ರೀಕೃಷ್ಣ ಪರಮಾತ್ಮ. ಹಗಲಿರುಳು ನೆರಳಂತೆ ತಲೆ ಕಾಯ್ದು ಕಾಪಾಡಿ ಜಯವ ತಂದಿದ್ದ ಆಯದು ನಂದನ. ಅವನಿಲ್ಲದೆ ಬಂದ ನೀನು ತೃಣಕ್ಕೆ ಸಮಾನ. ಅಸಹಾಯ ಶೂರ ಅಕ್ಷೀಣವದನೋ ಹರನೊಡನೆ ಹೋರಾಡಿ ಪಾಶುಪತವಂ ಪಡೆದವನು. ಆಗ್ರಹಗಳೆದುರಾಗೋ ಅರಿಗಳನ್ನು ನಿಗ್ರಹಿಸೋ ವ್ಯಾಘ್ರನಿವನು. ಉಗ್ರ ಪ್ರತಾಪಿ ಉಗ್ರ ಪ್ರತಾಪಿ ಸಭೆಗೆ ಬದಿಯ ಸೀರೆಯನ್ನು ಸೆಳೆವಾಗ ಎಲ್ಲಿ ಅಡಗಿತ್ತೋ ಈಲಿನ ಶೌರ್ಯ. ನೂಪುರಂಗಳ ಕಟ್ಟಿ ನಟಿಸಿ ತಕತೈ ಎಂದು ನಾಟ್ಯ ಕಲಿಸಿದ ನಪುಂಸಕ ನೀನು. ಚಕ್ರವ್ಯೂಹದಿಲುತ್ತಿ ಛಲದಿಂದ ಛೇದಿಸದೆ ಮಗನನ್ನು ಬಲಿ ಕೊಟ್ಟ ಭ್ರಷ್ಟ ನೀನು. ಗಂಡು ಗಲಿಗಳ ಗೆಲ್ಲೋ ಗುಂಡಿಗೆಯು ನಿನಗೆಲ್ಲೋ ಖಂಡಿಸದೆ ಉಳಿಸುವೆ ಓ ಚಂಡ. ಕದನದೋಳು ಕಲಿಪಾರ್ಥನಂ ಕೆಣಕಿ ಉಳಿದವರಿಲ್ಲ. ಅಬ್ಬರಿಸಿ ಒಬ್ಬಿರಿದರಿಲ್ಲಾರಿಗೂ ಭಯವಿಲ್ಲ. ಅಂತಕನಿಗೆ ಅಂತಕನು ಈ ಬಬ್ರುವಾಹನ. ಚಾರಣಿಯ ಮಗನೇ, ಹೇ ಪಾರ್ಥ, ನನ್ನ ತಾಯಿ ಚಾರಣಿಯೋ ಪತಿವ್ರತೆಯೋ ಎಂದು ತಿಳಿಯಲೇ ಈ ಯುದ್ಧ. ನಿನ್ನ ಆಯುಷ್ಯ ಮುಗಿಯಿತು. ಅದನ್ನು ಮುಗಿಸೋಕೆ ಯಾರು ನಿನ್ ಜೊತೆ ಶಿಖಂಡಿನ ಮುಂದಿಟ್ಕೊಂಡು ಭೀಷ್ಮನನ್ನು ಕೊಂದ ಹಾಗೆ ನನ್ನನ್ನು ಕೊಲ್ಲೋದಿಕ್ಕೆ ಶಿಖಂಡಿ ಇಲ್ಲಿಲ್ಲ. ದ್ರೋಣ ಪರಮಾತ್ಮ ಇಲ್ಲಿಲ್ಲ. ಇಲ್ಲಿರೋದು ಸತ್ಯವತಿಯಾದ ಮಗನಾದ ನಾನು, ಮಿತ್ರ ದ್ರೋಹಿಯಾದ ನೀನು. ಇಂಥ ನಿಶ್ಶಕ್ತವಾದ ಅಸ್ತ್ರದಿಂದ ಕೃತ ಕಾಲಾಹರಣ ಮಾಡಬೇಡ ವೀರ. ತಲೆ ನಿನ್ನ ಶ್ರೀಕೃಷ್ಣನನ್ನ ಅವನ ಒಂದು ಸಾರಥ್ಯವನ್ನು ವಹಿಸಿ ಅವನ ಮುಂದೆ ನಿನ್ನ ಪ್ರಾಣವನ್ನು ಅವನ ಪಾದ